ಪ್ರತಿ ಸಮಸ್ಯೆಗೂ ಸಶಸ್ತ್ರ ಹೋರಾಟವೇ ಪರಿಹಾರ ಅಂತ ನಕ್ಸಲ್ ಚಟುವಟಿಕೆ ಆರಂಭವಾಗಿದ್ದ ಗ್ರಾಮ ಅದು. ಆದರೆ ಈಗ ಸ್ವಾವಲಂಬನೆಯೇ ಪರಿಹಾರ ಅಂತ ಅಲ್ಲಿನ ಗ್ರಾಮಸ್ಥರು ತೋರಿಸಿಕೊಟ್ಟಿದ್ದಾರೆ. ಪ್ರತಿ ಸಮಸ್ಯೆಯನ್ನ ಬಂದೂಕಿನ ನಳಿಗೆಯಿಂದ ಪರಿಹರಿಸಲು ಸಾಧ್ಯವಿಲ್ಲ. ಅಭಿವೃದ್ಧಿ ಮಂತ್ರ ತಮ್ಮ ಕೈಯಲ್ಲೇ ಇದೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಇದು ಉಡುಪಿಯ ಮಾದರಿ ಗ್ರಾಮದ ಸ್ಟೋರಿ. ಹಳ್ಳಿಗರು ಮನಸ್ಸು ಮಾಡಿದ್ರೆ ಏನನ್ನು ಬೇಕಾದರೂ ಸಾಧಿಸಬಲ್ಲರು ಅನ್ನೋದಕ್ಕೆ ಇದೊಂದು ಉತ್ತಮ ನಿದರ್ಶನ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಅಮಾಸೆಬೈಲು ಒಂದು ಕಾಲಕ್ಕೆ ನಕ್ಸಲ್ ಪೀಡಿತ ಗ್ರಾಮ. ಹಾಗೆ ಇದ್ದಿದ್ರೆ ಇಷ್ಟೊತ್ತಿಗೆ ಗ್ರಾಮ ಏನಾಗಿ ಹೋಗ್ತಿತ್ತೋ. ಆದರೆ ಅಭಿವೃದ್ಧಿಯ ಕನಸು ಕಂಡ ಈ ಹಳ್ಳಿ ಈಗ ಸಂಪೂರ್ಣ ಸೋಲಾರ್ ಗ್ರಾಮ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಕನಸು ನನಸು ಮಾಡಿದ್ದು ಅಮಾಸೆಬೈಲು ಚಾರಿಟಬಲ್ ಟ್ರಸ್ಟ್. ಇಂಥದ್ದೊಂದು ವಿದ್ಯುತ್ ಸ್ವಾವಲಂಬಿ ಗ್ರಾಮ ನಿರ್ಮಾಣದ ಹಿಂದೆ ಹಿರಿಯ ಮುತ್ಸದಿ ನಾಯಕ ಎಜೆ ಕೊಡ್ಗಿ ಕನಸಿದೆ, ದೂರದೃಷ್ಟಿ ಇದೆ. ಇವರ ಶ್ರಮದ ಫಲ ಇವತ್ತು ಈ ಗ್ರಾಮದ ಎಲ್ಲಾ ಮನೆಗಳು ಸೋಲಾರ್ ಅಳವಡಿಸಿಕೊಂಡಿವೆ. ಕಾಡು ಗುಡ್ಡಗಳಿಂದ ಸುತ್ತುವರೆದ ಪರಿಸರದಲ್ಲಿರುವ ಈ ಗ್ರಾಮದ 1800 ಕುಟುಂಬಗಳಿಗೆ ಸೋಲಾರ್ ದೀಪ ಮತ್ತು 27 ಸೋಲಾರ್ ದಾರಿ ದೀಪ ಅಳವಡಿಸಲಾಗಿದೆ. 2 ದೀಪ ಪ್ರತಿ ಮನೆ ದೇವಸ್ಥಾನಕ್ಕೂ 2 ದೀಪ ಧರ್ಮ. ಹಾಗೆ ನಾವು ಶಾಲೆಗಳಿಗೆ ಪ್ರತಿ ಶಾಲೆಗಳಿಗೆ ನಾವು ಧರ್ಮ ಕೊಟ್ಟಿದ್ದೇವೆ. ಟ್ರಸ್ಟ್ ನಾವು ಪೊಲೀಸ್ ಸ್ಟೇಷನಿಗೆ ಧರ್ಮ ಕೊಟ್ಟಿದ್ದೆ, ಮನೆಗೆ ಸೊಸೈಟಿ ಸಂಘಗಳಿಗೆ ಅರ್ಧದಲ್ಲಿ ಕೊಟ್ಟಿದ್ದೇವೆ, ಉಳಿದದ್ದು ಫಲಾನುಭವಿಗಳಿಗೆ. ಇವತ್ತು ನಮ್ಮ ಅಮಾಸೆಬೈಲು ಗ್ರಾಮದ ಪ್ರತಿ ಮನೆಗೂ ತಿಂಗಳಿಗೆ 200-300 ರೂಪಾಯಿ ಉಳಿತಾಯ ಆಗಿದೆ ವಿದ್ಯುತ್ ಬಿಲ್ಲಿನಿಂದ, ದೀಪ ಇರುವುದರಿಂದ. ಸಾಮಾನ್ಯವಾಗಿ ಗ್ರಾಮೀಣ ಭಾಗದಲ್ಲಿ ವಿದ್ಯುತ್ನದ್ದೇ ಸಮಸ್ಯೆ. ಕರೆಂಟ್ ಕಣ್ಣಾಮುಚ್ಚಾಲೆಯಿಂದ ರೋಸಿ ಹೋದ ಗ್ರಾಮಸ್ಥರು ಈ ಯೋಜನೆಗೆ ಸೋಲಾರ್ ಮೊರೆ ಹೋಗಿದ್ದಾರೆ. ಮ್ಯಾಕ್ಸೆ ಪ್ರಶಸ್ತಿ ಪಡೆದ ಹರೀಶ್ ಹಂದೆ ಅವರ ನೇತೃತ್ವದ ಸೆಲ್ಕೋ ಸಂಸ್ಥೆ ಕಡಿಮೆ ದರದಲ್ಲಿ ಸೋಲಾರ್ ಯಂತ್ರಗಳನ್ನು ಸರಬರಾಜು ಮಾಡಿದೆ. ಗ್ರಾಮಸ್ಥರು ಒಂದು ನಿಗದಿತ ಮೊತ್ತ ನೀಡಿದರೆ ಉಳಿದ 75% ಹಣವನ್ನು ಜಿಲ್ಲಾಡಳಿತ ಭರಿಸುತ್ತೆ. ಅಮಾಸೆಬೈಲು ಗ್ರಾಮ, ಅದರಲ್ಲಿ 1800 ಚಿಲ್ಲರೆ ಕುಟುಂಬಗಳಿರ್ತದೆ. ಆ 1800 ಕುಟುಂಬಕ್ಕೂ ಕೂಡ ಈಗಾಗಲೇ ಸೋಲಾರ್ ಸಂಪೂರ್ಣ ಒಳಗೊಂಡಿರ್ತದೆ. 2012ರಲ್ಲಿ ನಮ್ಮ ಪೂಜ್ಯರಾದ ಶ್ರೀಯುತ ಎಜೆ ಕೊಡ್ಗಿ ಅವರು ಅವರದ ಒಂದು ಕಲ್ಪನೆ ಇತ್ತು, ಕತ್ತಲೆಯಿಂದ ಬೆಳಕಿನೆಡೆಗೆ ಅನ್ನುವ ಒಂದು ಕಾರ್ಯಕ್ರಮವನ್ನು. ಇಡೀ ಗ್ರಾಮ ಸಂಪೂರ್ಣ ಸೋಲಾರ್ ಮಯವಾಗಿರೋ ಇನ್ನೊಂದು ಉದಾಹರಣೆ ನಮ್ಮ ರಾಜ್ಯದಲ್ಲಿ ಕಾಣಸಿಗಲ್ಲ ಅನ್ನೋದೇ ಈ ಯೋಜನೆಯ ಹೆಗ್ಗಳಿಕೆ. ಸಮಸ್ಯೆಗಳಿಗೆ ಸಶಸ್ತ್ರ ಹೋರಾಟ ಮಾತ್ರ ಉತ್ತರವಲ್ಲ, ಉತ್ತರ ಪ್ರಕೃತಿಯಲ್ಲೇ ಇದೆ ಅನ್ನೋದನ್ನು ಇಲ್ಲಿನ ಗ್ರಾಮಸ್ಥರು ತೋರಿಸಿಕೊಟ್ಟಿದ್ದಾರೆ. ಪರೀಕ್ಷಿತ್ ಶೇಟ್,